ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಿಮ್ಮ ಮುಂದೆ ಟೇಲರ್ ವಿತ್ ಫುಲ್ ಸೆಟ್ ಮಾರಾಟಕ್ಕಾದರೆ ತಗೊಂಬಂದಿನಿ. ಈ ಗಾಡಿ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕೊಡೋ ಮುಂಚೆ ಸಣ್ಣ ಇನ್ಫಾರ್ಮೇಷನ್. ನೀವು ಯಾವುದೇ ಕಾರಣಕ್ಕೆ ಆನ್ಲೈನ್ ಮಾತ್ರ ಅಡ್ವಾನ್ಸ್ ಅದು ಕೊಡೋಕೆ ಹೋಗಬೇಡಿ. ಡೈರೆಕ್ಟಾಗಿ ಗಾಡಿ ಹತ್ರ ಹೋಗಿ ಗಾಡಿ ನೋಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ ಮಾತ್ರ ಹೊಸ್ತಾ ನೋಡೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆ ಐತೆ ಟೇಲರ್ ಟ್ರೈಲರ್, ಕೇಜ್ ವೀಲ್ಸ್, ಲೆಗ್ ವೀಲ್ಸ್, ಕಲ್ಟಿವೇಟರ್, ರೂಟವೇಟರ್, ಒಂದು ಸೆಟ್ ರೂಟವೇಟರ್ ಬ್ಲೇಡು ಮಾರಾಟಕ್ಕಾದರೆ ನಿಮ್ಮ ಮುಂದೆ ತಗೊಂಬಂದಿನಿ ಫ್ರೆಂಡ್ಸ್. ಇಂಜನ್ ವಿತ್ ಟ್ರೈಲರ್ ಗುಡ್ ಕಂಡೀಷನಾಗಿದೆ. ಫುಲ್ ಸೆಟ್ ಕೂಡ ಕಂಡೀಷನಾಗಿ ಇದೆ ಫ್ರೆಂಡ್ಸ್. ಗಾಡಿ ಓನರ್ ಬಂದ್ಬಿಟ್ಟು ಫಸ್ಟ್ ಪಾರ್ಟಿ ಆಗಿರ್ತಾರೆ. ಓವರಾಲ್ ನೋಡ್ಕೊಂಡ್ರೆ ಗುಡ್ ಕಂಡೀಷನಾಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದಾವೆ. ಟೈರ್ಸ್ ನೋಡ್ಕೊಂಡ್ರೆ 80%ವರೆಗೂ ಬಟನ್ಸ್ ಆದ್ರೆ ಇದಾವೆ ಫ್ರೆಂಡ್ಸ್. ಟೇಲರ್ ಆರ್ಸ್ ಪವರ್ ಬಂದ್ಬಿಟ್ಟು 12 HP ಆರ್ಸ್ ಪವರ್ ಇಂಜನ್. ಹಾಗೆ ಈ ಮಾಡೆಲ್ ಬಂದ್ಬಿಟ್ಟು 2010. ಇಂಜನ್ ಮಾಡೆಲ್ ಬಂದ್ಬಿಟ್ಟು ಟೇಲರ್ ಮಾಡೆಲ್ ಬಂದ್ಬಿಟ್ಟು 2010. ಹಾಗೆ ಇಲ್ಲಿ ಗಾಡಿ ಲೊಕೇಶನ್ ಬಂದ್ಬಿಟ್ಟು ಹಾಸನ ಡಿಸ್ಟಿಕ್ ಗಾವಿನಹಳ್ಳಿ ಲೊಕೇಶನಲ್ಲಾದರೆ ಗಾಡಿ ಮಾರಾಟಕ್ಕೆ ಸಿದ್ಧವಾಗಿದೆ. ಹಾಗೆ ಪ್ರೈಸ್ ಬಂದ್ಬಿಟ್ಟು 1 ಲಕ್ಷ ಹೇಳ್ತಿದ್ದಾರೆ ಫ್ರೆಂಡ್ಸ್. 1 ಲಕ್ಷ ಫಿಕ್ಸ್ಡ್ ಪ್ರೈಸ್ ಎಲ್ಲ ಕಡಿಮೆ ಮಾಡೋ ಅವಶ್ಯಕತೆ ಇದೆ ಅಂತ ಓನರ್ ಆದ್ರೆ ಹೇಳಿದ್ದಾರೆ. ಗಾಡಿ ಸೇಲ್ ಆಯ್ತು ಅಂದ್ರೆ ಓನರ್ ನಮ್ಮ ಟೈಟ್ಲ್ ಅಂತ ತೆಗೆದುಬಿಡ್ತೀನಿ. ನಾವು ಗಾಡಿ ಸೇಲ್ ಆದ ಲೆಕ್ಕ. ಹಾಗೆ ನೋಡಿದ್ರೆ ಫ್ರೆಂಡ್ಸ್, ಅವರೆಲ್ಲ ಇದೇ ವಿಡಿಯೋ ನೆಕ್ಸ್ಟ್ ವಿಡಿಯೋ ಮತ್ತೆ ಮೀಟಾಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಲೈಕ್